ಭಾವನವ ನವೀನ ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದು ಸಾಧನ. ಹಾಡು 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 ಹಳೆಯದಾದರೇನು ಭಾವನವ ನವೀನ. ಹಳೆಯ ಹಾಡ ಹಾಡು ಮತ್ತೆ ಅದನ್ನೇ ಕೇಳಿ ತಣಿಯುವೆ. ಹಳೆಯ ಹಾಡ ಹಾಡು ಮತ್ತೆ ಅದನ್ನೇ ಕೇಳಿ ತಣಿಯುವೆ. ಹಳೆಯ ಹಾಡಿನಿಂದ ಹೊಸತು ಜೀವನವನೇ ಕಟ್ಟುವೆ. ಹಳೆಯ ಹಾಡಿನಿಂದ ಹೊಸತು ಜೀವನವನೇ ಕಟ್ಟುವೆ. ಹಾಡು ಹಾಡು ಹಳೆಯದಾದರೇನು ಭಾವನವ ನವೀನ. ಹಾಡನುಲಿದು ಕೇಳುವನಿತು ತೆರೆದ ಹೃದಯ ನನಗಿದೆ. ಹಾಡನುಲಿದು ಕೇಳುವನಿತು ತೆರೆದ ಹೃದಯ ನನಗಿದೆ. ಅಷ್ಟೇ ಸಾಕು ಹಾಡುವ್ರೀರು, ಅಷ್ಟೇ ಸಾಕು ಹಾಡು ನೀನು ಅದನ್ನೇ ಕೇಳಿ ಸುಖಿಸುವೆ. ಹಾಡು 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 ಹಳೆಯದಾದರೇನು ಭಾವನವ ನವೀನ. ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದು ಸಾಧನ. ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದು ಸಾಧನ. ಹಾಡು ಹಾಡು ಹಳೆಯದಾದರೇನು ಭಾವನವ ನವೀನ. ಭಾವನವ ನವೀನ ಭಾವನವ ನವೀನ. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರ ಈ ಭಾಳ ವಿಶೇಷವಾಗಿರತಕ್ಕಂಥ ಒಂದು ಗೀತೆ. ಹಾಡು ಹಳೆಯದಾದರೂ ಅದರಲ್ಲಿ ಭಾವ ನವೀನವಾಗಿರತಕ್ಕ ಸಂದರ್ಭದಲ್ಲಿ ಯಾವತ್ತೂ ನಾವು ಯಾವ ಹಾಡನ್ನು ಹಾಡ್ಬೋದು. ಸಗುವ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ಭಾವಗೀತೆಗೆ ಅದು ಎವರ್ ಲಾಸ್ಟ್, ಅಂದರೆ ಯಾವಾಗ ನೋಡಿದರೂ ಅದಕ್ಕೆ ಒಂದು ಜೀವನ ಲೈಫ್ ಇದೆ ಅಂಥ ಹಾಡುಗಳಿಗೆ. ಸಿನಿಮಾ ಹಾಡು ಕಳೆದ ವರ್ಷದ್ದು ಈ ವರ್ಷ ಹಾಡಿದರೆ ಅವು ಬೊಡ್ಚಿ ಅಂತ ಹೇಳ್ತಾರೆ, ಪರತ್ತಾಣ ಅಂತೇಳಿ ಅಲ್ವಾ. ಈ ಹಾಡುಗಳಿಗೆಲ್ಲ ಎಂತಹ ಒಂದು ಜೀವ ಇದೆ, ಜೀವ ಕಳೆ ಇದೆ ಅಂಥೇಳಿ ತೋರಿಸ್ಕೊಡ್ತಾರೆ. ಅಂತಹ ಸಾಹಿತ್ಯಗಳು ಅದೇ ಮೈಸೂರು ಅನಂತಸ್ವಾಮಿ ಇರ್ಬೋದು, ಸಿ ಅಶ್ವಥ್ ಇರ್ಬೋದು, ಎಂತಹ ಹಾಡುಗಳ ಸಂಯೋಜನೆಯನ್ನು ಮಾಡಿದ್ದಾರೆ. ಎಲ್ಲರನ್ನು ಕೂಡ ಸ್ಮರಿಸಿಕೊಂಡು ಅವರಿಗೆ ನಮ್ಮ ಪ್ರಣಾಮಗಳನ್ನು ಸಲ್ಲಿಸಿ, 80 ವರ್ಷದಲ್ಲಿ ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಿಂದ ನಿರ್ಗಮಿಸಿದವರು, ಇಹಲೋಕ ತ್ಯಜಿಸಿದಂಥ ಉಡುಪಿಯಲ್ಲೇ ಇದ್ದಂಥ ಒಬ್ಬರು ರಾಘವೇಂದ್ರ ಭಟ್ ಅಂತ ಇದ್ದರು. ಅವರದ್ದೇ ಒಂದು ಸಾಹಿತ್ಯ, ಅವರದ್ದೇ ಆದಂಥ ಸಂಯೋಜನೆ ಈಗ ಕೇಳು. ವಸಂತ ಮಾಸಲ ಏತು ಪೊರ್ಲುಲ, ವಸಂತ ಮಾಸಲ ಏತು ಪೊರ್ಲು, ನವ ಚೈತನ್ಯದ ಆಸೆಲು,
ಬಳ್ಳಿ ಬಳ್ಳಿಡು ಸುಂದರ ಕವನ, ಬಳ್ಳಿ ಬಳ್ಳಿಡು ಸುಂದರ ಕವನ, ವಸಂತದಾಗಮನ. ವಸಂತ ಮಾಸಲ ಏತು ಪೊರ್ಲು ನವ ಚೈತನ್ಯದ ಆಸೆಲು. ಬಳ್ಳಿ ಬಳ್ಳಿಡು ಸುಂದರ ಕವನ, ಬಳ್ಳಿ ಬಳ್ಳಿಡು ಸುಂದರ ಕವನ, ವಸಂತದಾಗಮನ. ವಸಂತ ಮಾಸಲ ಏತು ಪೊರ್ಲು ನವ ಚೈತನ್ಯದ ಆಸೆಲು. ಗಿಡಲ ವೃಕ್ಷಲ ಪಕ್ಷಿ ಸಂಕುಲ ಭಾವ ಸಂಗಮಲ, ವನ್ಯ ಜಂತುಲು ಬೆರೆತು ಬಾಳುನ ಈ ಸಂಭ್ರಮಲ. ಗಿಡಲ ವೃಕ್ಷಲ ಪಕ್ಷಿ ಸಂಕುಲ ಭಾವ ಸಂಗಮಲ, ವನ್ಯ ಜಂತುಲು ಬೆರೆತು ಬಾಳುನ ಈ ಸಂಭ್ರಮಲ. ಯಾನ ಪಂಪಿನ ಭಾವ ಕಳೆವುನ ಸುಖ ಪರವಶತೆಲ, ಪ್ರಕೃತಿ ಸಿರಿಟಿಲ ಯನನೆ ಮಧುಗುಣ ನವತಾರುಣ್ಯತೆಲ. ಪ್ರೇಮ ಪ್ರೌಢಿಮೆಲ ವಸಂತ ಮಾಸಲ ಏತು ಪೊರ್ಲು ನವ ಚೈತನ್ಯದ ಆಸೆಲು. ಬಳ್ಳಿ ಬಳ್ಳಿಡು ಸುಂದರ ಕವನ, ವಸಂತದಾಗಮನ. ವಸಂತ ಮಾಸಲ ಏತು ಪೊರ್ಲು ನವ ಚೈತನ್ಯದ ಆಸೆಲು. ಪಕ್ಷಿ ಚಿಲಿಪುಲಿ ಶಬ್ದ ಕಚಕುಳಿ ಪ್ರೇಮದ ಸುರುಳಿ, ಇನಿಲ ಎಲ್ಲಲ ಮದತು ನಡಪುನ ಮೋಹನ ಮುರಳಿ. ಪಕ್ಷಿ ಚಿಲಿಪಿಲಿ ಶಬ್ದ ಕಚಕುಳಿ ಪ್ರೇಮದ ಸುರುಳಿ, ಇನಿಲ ಎಲ್ಲಲ ಮದತು ನಡಪಿನ ಮೋಹನ ಮುರಳಿ. ವೃಕ್ಷರಾಶಿಲೆ ಚಿಗುರು ತಿಳಿಪುನ ದೃಶ್ಯ ತೂವುಲಿ, ದೈವ ಕೊರ್ಪಿನ ಪ್ರಕೃತಿ ಚೇತನ ತುಂಬುದಿ ಕುಳಿ. ನಮಲ ತೂವಲಿ ವಸಂತ ಮಾಸಲ ಏತು ಪೊರ್ಲು ನವ ಚೈತನ್ಯದ ಆಸೆಲು. ಬಳ್ಳಿ ಬಳ್ಳಿಡು ಸುಂದರ ಕವನ, ಬಳ್ಳಿ ಬಳ್ಳಿಡು ಸುಂದರ ಕವನ, ವಸಂತದಾಗಮನ. ವಸಂತ ಮಾಸಲ ಏತು ಪೊರ್ಲು ನವ ಚೈತನ್ಯದ ಆಸೆಲು. ನವ ಚೈತನ್ಯದ ಆಸೆಲು, ನವ ಚೈತನ್ಯದ ಆಸೆಲು. ಇಡೀ ಮನೆ ಯಾವ ರೀತಿಯಲ್ಲಿ ಜರ್ಜರಿತವಾಗಿ ಹೋದರೆ ಬಿಸಿಲು, ಮಳೆ, ಗಾಳಿ, ನೆರೆ ಎದುರಿಸುವಂಥ ಶಕ್ತಿ ಆ ಮನೆಗೆ ಇರುವುದಿಲ್ಲ ಅಲ್ವಾ? ಜರ್ಜರಿತವಾಗಿ ಹೋಗಿದ್ದರೆ, ಮನೆಯ ಮಾಡು ಸರಿ ಇಲ್ಲದಿದ್ದರೆ, ಗೋಡೆ ಸರಿ ಇಲ್ಲದಿದ್ದರೆ, ಪಕ್ಕ ಸರಿ ಇಲ್ಲದಿದ್ದರೆ, ಮೆಟ್ಲು ಸರಿ ಇಲ್ಲದಿದ್ದರೆ, ಹಾಗಾಗಿ ಇಂಥ ಜರ್ಜರಿತವಾಗಿ ಹೋಗುವಂಥ ಮನೆಯನ್ನು ನಾವು ಕಟ್ಟುವಂಥ ಪ್ರಜ್ಞಾವಂತರಾಗಬೇಕು, ಗಟ್ಟಿಯಾಗಿ ಕಟ್ಟಬೇಕು ಎಂಬಂಥ ನೀತಿ ಸಾರುವ, ಸಂದೇಶ ಸಾರುವಂಥ ಎಲ್ಲ ಮನೆಯನ್ನೇ ಮುಂದಿಟ್ಟುಕೊಂಡು, ಹಾಳಾದ ಮನೆಯನ್ನೇ ಮುಂದಿಟ್ಟುಕೊಂಡು ಅದು ಏನು ಅಂತ ಹೇಳಿದ್ರೆ, ಅಜ್ಞಾನದಿಂದ ನಿಮ್ಮ ವೈಯಕ್ತಿಕವಾದಂಥ ನಿಮ್ಮ ಈ ಮನೆಯನ್ನು, ಮಾನವತ್ವ ಮನೆಯನ್ನು ನೀವು ಆ ರೀತಿಯಲ್ಲಿ ಸೋರುವ ಹಾಗೆ ಮಾಡಬೇಡಿ ಅಂತಕ್ಕಂಥ ಒಂದು ಬಹಳ ಭಾವಪೂರ್ಣವಾದಂಥ ಸಂದೇಶ ಗೀತೆ ಕೇಳಿ.
ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಮನೆಯ ಮಾಳಿಗೆ, ಮನೆಯ ಮಾಳಿಗೆ. ಸೋರುತ್ತಿರುವುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಸೋರುತ್ತಿರುವುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಮನೆಯ ಮಾಳಿಗೆ, ಮಾಳಿಗೆ ಮಾಳಿಗೆ ಮನೆಯ ಮಾಳಿಗೆ. ಸೋರುತ್ತಿರುವುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಲ್ಪರಿಲ್ಲ. ಸೋರುತ್ತಿರುವುದು ಮನೆಯ ಮಾಳಿಗೆ, ದಾರುಗಟ್ಟಿ ಮಾಲ್ಪರಿಲ್ಲ. ಕಾಳಕತ್ತಲೆಯೊಳಗೆ ನಾನು ಮೇಲಗೇರಿ ಹೋಗಲಾರೆ, ಕಾಳಕತ್ತಲೆಯೊಳಗೆ ನಾನು ಮೇಲಗೇರಿ ಹೋಗಲಾರೆ. ಸೋರುತ್ತಿರುವುದು ಸೋರುತ್ತಿರುವುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಹುಲ್ಲು ಕಸವು ಹಚ್ಚಿ ಹರಿದು ಸಾಲು ಇರಬಿ ಮುತ್ತಿ, ಕರಕಿ ಹುಲ್ಲು ಕಸವು ಹಚ್ಚಿ ಹರಿದು ಸಾಲು ಇರಬಿ ಮುತ್ತಿ. ಜಲದ ಬರದಿ ಸರಿಯೆ ಮಣ್ಣು ಒಳಗೆ ಹೊರಗೆ ಏಕವಾಗಿ, ಜಲದ ಬರದಿ ಸರಿಯೆ ಮಣ್ಣು ಒಳಗೆ ಹೊರಗೆ ಏಕವಾಗಿ. ಸೋರುತ್ತಿರುವುದು ಸೋರುತ್ತಿರುವುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಸೋರುತ್ತಿರುವುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ. ಮಾಳಿಗೆ ಮಾಳಿಗೆ ಮನೆಯ ಮಾಳಿಗೆ, ಮಾಳಿಗೆ ಮಾಳಿಗೆ ಮನೆಯ ಮಾಳಿಗೆ, ಮನೆಯ ಮಾಳಿಗೆ, ಮನೆಯ ಮಾಳಿಗೆ. ಎಲ್ಲ ಎರಡೆರಡೇ ಚರಣ ಹೇಳ್ತಾ ಇದ್ದೇನೆ, ಯಾಕಂತ ಹೇಳಿದ್ರೆ ಅದು ನಮ್ಮದು ಕಾರ್ಯಕ್ರಮ 4 ಗಂಟೆಗೆ ಪ್ರಧಾನ ಕಾರ್ಯಕ್ರಮ ಸ್ಟಾರ್ಟೇ ಆಯಿತಾ. ಅದಕ್ಕೆ ಬೇಕಾಗಿ ಆ ಹಾಡು ಹಳೆಯದಾದರೇನು ಭಾವ ನವೀನ ಎನ್ನತಕ್ಕಂಥ ವಿಚಾರವನ್ನು ನಿಮಗೆ ತಿಳಿಸುವ ನಿಟ್ಟಿನಲ್ಲಿ ನಾನು ಅದನ್ನು ಮಾಡ್ತಾ ಇದ್ದೇನೆ. ಒಂದು ರೀತಿಯ ಪ್ರೋತ್ಸಾಹ, ಹುರಿದುಂಬಿಸುವಿಕೆ ನಿವೃತ್ತಿ ಆಗುವ ಮೊದಲೇ ಶುರು ಮಾಡಿದ್ದಾರೆ ಅವರು. ಇದ್ದ ಸಂಘ ಸಂಸ್ಥೆ ರೇಡಿಯೋ ಅದು ಇದು ಎಲ್ಲ ಚಿಂತನ ಮಂಥನ ಮಾಡ್ತಾಯಿದ್ರು ಆವಾಗಲೂ ಕೂಡ, ವೃತ್ತಿಯಲ್ಲಿ ಇರುವಾಗಲೂ. ವೃತ್ತಿ ಕಳೆದ ನಂತರ ಮಾತ್ರ ಪುರುಸೊತ್ತೇ ಇಲ್ಲ ಅವರಿಗೆ ಒಂದುಗಳಿಗೆ. ಈ ರೀತಿಯಲ್ಲಿ ಬ್ಯುಸಿಯಾಗಿ ಅದು ಸಾಹಿತ್ಯಕ್ಕೆ ಇರ್ಬೋದು, ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಬೇರೆ ಎಲ್ಲ ವಿಚಾರದಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಒಂದು ರೀತಿಯಲ್ಲಿ ಸಮಾಜ, ಸ್ನೇಹಿತರು, ಬಂಧುಗಳು ಇರಬಹುದು. ಆದರೆ ಬಹಳ ಆಪ್ತ ಬಂಧುವಾಗಿ ಹೆಂಡತಿ ಅಲ್ವಾ, ಅದು ಬಹಳ ಮುಖ್ಯ. ಹೆಂಡತಿ ಮನೆಯಲ್ಲಿ ಯಾವ ರೀತಿಯಲ್ಲಿ ಸಾಕಾರ ಮಾಡ್ತಾಳೆ ಎಂಬುದು ಬಹಳ ಮುಖ್ಯವಾಗಿ ಹೇಳುವಂಥದ್ದು. ಅಂತಹ ಒಂದು ಗೀತೆ ನಮಗೆ KS ನರಸಿಂಹಸ್ವಾಮಿಯವರು ಕೊಟ್ಟಿದ್ದಾರೆ.
ಹೆಂಡತಿಯೊಬ್ಬಳು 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 ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರ ಬಿದ್ದರೆ ನಾನು ಒಬ್ಬ ಸಿಪಾಯಿ, ಆಗ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ಆಗ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಹುಣ್ಣಿಮೆ ಹೋಳಿಗೆ ದೀಪ. ಹೆಂಡತಿ ತವರಿಗೆ ಹೊರಡುವೆನೆಂದರೆ ನನಗಿಲ್ಲದ ಕೋಪ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಹುಣ್ಣಿಮೆ ಹೋಳಿಗೆ ದೀಪ. ಹೆಂಡತಿ ತವರಿಗೆ ಹೊರಡುವೆನೆಂದರೆ ನನಗಿಲ್ಲದ ಕೋಪ. ಭರಣಿಯ ದನದರೆ ಅರಸಿನ ಕುಂಕುಮ ಅವಳದು ಈ ಸಂಪತ್ತು. ಭರಣಿಯ ದನದರೆ ಅರಸಿನ ಕುಂಕುಮ ಅವಳದು ಈ ಸಂಪತ್ತು. ತುಟಿಗಳ ತೆರೆದರೆ ತುಳುಕುವುದೆಂಪಿನ ಎರಡೋ ಮೂರು ಮುತ್ತು. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ಆಗ ನಾನು ಒಬ್ಬ ಸಿಪಾಯಿ. ಚಂದಿರನೂರಿನ ಅರಮನೆಯಿಂದ ಬಂದವರಿಗೆಲ್ಲಿ, ಬೆಳ್ಳಿಯ ಕೋಟೆಯ ಬಾಗಿಲಿನಿಂದ ಬಂದವರಿಗೆಲ್ಲಿ. ಚಂದಿರನೂರಿನ ಅರಮನೆಯಿಂದ ಬಂದವರಿಗೆಲ್ಲಿ, ಬೆಳ್ಳಿಯ ಕೋಟೆಯ ಬಾಗಿಲಿನಿಂದ ಬಂದವರಿಗೆಲ್ಲಿ. ಹೆಂಡತಿಯೊಂದಿಗೆ ಬಡತನ ಮನೆತನ ಏನೂ ಭಯವಿಲ್ಲ. ಹೆಂಡತಿಯೊಂದಿಗೆ ಬಡತನ ಮನೆತನ ಏನೂ ಭಯವಿಲ್ಲ. ಹೆಂಡತಿ ಒಲುಮೆಯ ಭಾಗ್ಯವದರಿಯದ ಗಂಡಿಗೆ ಜಯವಿಲ್ಲ. ಹೆಂಡತಿಯೊಬ್ಬಳು ಹೆಂಡತಿಯೊಬ್ಬಳು ಮನೆಯೊಳಗಿದ್ದ ನನಗದೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ. ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೆಂಡತಿಯೊಬ್ಬಳು ಹತ್ತಿರವಿದ್ದರೆ ನಾನು ಒಬ್ಬ ಸಿಪಾಯಿ, ಆಗ ನಾನು ಒಬ್ಬ ಸಿಪಾಯಿ, ಆಗ ನಾನು ಒಬ್ಬ ಸಿಪಾಯಿ. ಮೊದಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನ ಎರಕವ ಹೊಯ್ದ. ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ. ದೇವನು ಜಗವೆಲ್ಲ ತೊಯ್ದ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಕಂಡವು ಅಮೃತದ ಬಿಂದು. ಯಾರಿರಿಸಿರುವರು ಮುಗಿಲ ಮೇಲಿಂತಂದು, ಯಾರಿರಿಸಿರುವರು ಮುಗಿಲ ಮೇಲಿಂತಂದು, ಇಲ್ಲಿಗೆ ತಂದು ಈ
ತಂದು ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಕೊಯ್ದ ನುಣ್ಣನೆ ಎರಕವ ಕೊಯ್ದ. ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಮುತ್ತಿನ ನೀರಿನ ಎರಕವ ಹೊಯ್ದ ನುಣ್ಣನೆ ಎರಕವ ಹೊಯ್ದ. ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ಕೊಯ್ದ ನುಣ್ಣನೆ ಜಗವೆಲ್ಲ ಕೊಯ್ದ. ದೇವರು ಜಗವೆಲ್ಲ ಕೊಯ್ದ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಒಳಗೆ ಬಳರಪ್ಪಣೆಯೇ ದೊರೆಯೇ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಒಳಗೆ ಬರಲಪ್ಪಣೆಯೇ ದೊರೆಯೇ. ನವಿಲೂರ ಮನೆಯಿಂದ ನುಡಿಯೊಂದ ತಂದಿಹನು, ಬಳೆಯ ತೊಡಿಸುವುದಿಲ್ಲ ನಿಮಗೆ, ಬಳೆಯ ತೊಡಿಸುವುದಿಲ್ಲ ನಿಮಗೆ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಒಳಗೆ ಬರ ಅಪ್ಪಣೆಯೇ ದೊರೆಯೇ. ಅಂದು ಮಂಗಳವಾರ ನವಿಲೂರ ಕೇರಿಯಲ್ಲಿ ಓಲಗದ ಸದ್ದು ತುಂಬಿತ್ತು. ಅಂದು ಮಂಗಳವಾರ ನವಿಲೂರ ಕೇರಿಯಲ್ಲಿ ಓಲಗದ ಸದ್ದು ತುಂಬಿತ್ತು. ಬಳೆಯ ತೊಡಿಸುವರಂದು ಅಮ್ಮನಿಗೆ ತೌರದಲ್ಲಿ ಅಂಗಳದ ತುಂಬ ಜನವಿತ್ತು. ಬಳೆಯ ತೊಡಿಸುವರಂದು ಅಮ್ಮನಿಗೆ ತೌರಿನಲ್ಲಿ ಅಂಗಳದ ತುಂಬ ಜನವಿತ್ತು. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಒಳಗೆ ಬರಲಪ್ಪಣೆಯೇ ದೊರೆಯೇ, ಒಳಗೆ ಬರಲಪ್ಪಣೆಯೇ ದೊರೆಯೇ. ಸಿರಿಗೌರಿಯಂತೆ ತಾಯಿಯ ಹಸಮಣೆಗೆ ಸಿರಿಗೌರಿಯಂತೆ ಬಂದರು ತಾಯಿ ಹಸಮಣೆಗೆ. ಸೆರಗಿನಲ್ಲಿ ಕಣ್ಣೀರೊರಸಿ, ಸೆರಗಿನಲ್ಲಿ ಕಣ್ಣೀರೊರಸಿ. ಸುಖದೊಳಗೆ ನಿಮ್ಮ ನೆನೆದರು ಗುಣವಂತೆ, ಸುಖದೊಳಗೆ ನಿಮ್ಮ ನೆನೆದರು ಗುಣವಂತೆ. ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ, ಅವಳು ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ.
ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದೇನು, ಒಳಗೆ ಬರಲಪ್ಪಣೆಯೇ ದೊರೆ. ನವಿಲೂರ ಮನೆಯಿಂದ ನುಡಿಯೊಂದ ತಂದೆಯನು, ನವಿಲೂರ ಮನೆಯಿಂದ ನುಡಿಯೊಂದ ತಂದೆಯನು, ಬಳೆಯ ತೊಡಿಸುವುದಿಲ್ಲ ನಿಮಗೆ. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದೆಯನು, ಒಳಗೆ ಬರಲಪ್ಪಣೆಯೇ ದೊರೆ, ಒಳಗೆ ಬರಲಪ್ಪಣೆಯೇ ದೊರೆ, ಒಳಗೆ ಬರಲಪ್ಪಣೆಯೇ ದೊರೆ. ಸುಗಮ ಸಂಗೀತ ಇರ್ಬೋದು, ಚಿತ್ರ ಸಂಗೀತ ಇರ್ಬೋದು, ನಾಟಕ ಸಂಗೀತ ಇರ್ಬೋದು, ಮತ್ತು ಚಲನಚಿತ್ರಕ್ಕೆಲ್ಲ ಹೋಗೋದು, ಮತ್ತು ಟಿ ವಿಗೆಲ್ಲ ಹೋಗೋದಲ್ವ. ಆ ಟಿ ವಿಯಲ್ಲಿ ಕೂಡ ಹಾಗೆ ಒಂದು ಆ ಮಕ್ಕಳು 12 ವರ್ಷದ ಮಗು ಒಂದು ಸೋತ ಕೂಡಲೇ ಒಂದು ಬೊಬ್ಬೆ ಒಂದು ಕೂಗುವುದು ಎಂಥದ್ದು, ಅಳುವುದು, ಓ ದೇವರೇ. ತಂದೆ ತಾಯಿ ಮತ್ತು ಮಗಳು, ಅಯ್ಯೋ ದೇವರೇ, ಅದಕ್ಕೊಂದು ಮ್ಯೂಸಿಕ್ ಆಗೋದು ಪುನಃ ತರರಿರ. ಏನು ಮರವೇ ಕಳಚಿ ಬಿದ್ದ ಹಾಗೆ, ಏನು ಅವರಿಗೆ ಭವಿಷ್ಯ ಇಲ್ವ ಮಕ್ಕಳಿಗೆ? ಒಂದು ಸ್ಪರ್ಧೆಯಲ್ಲಿ ಒಂದು ಎಲಿಮಿನೇಟ್ ಆದರೆ ಏನು ತೊಂದರೆ ಉಂಟು? ಆ ಮಕ್ಕಳು ಯಾವ ಇಡೀ ದೇಶದಲ್ಲಿ ಪ್ರಸಿದ್ಧಿ ಪಡೆಯುವಂಥ ಎಲ್ಲ ಯೋಗ್ಯತೆ ಎಲ್ಲ ಆಯುಷ್ಯ ಉಂಟು ಅದಕ್ಕೆ. ಹಾಗಾಗಿ ಸುಮ್ಮನೆ ಒಂದು ಅದಕ್ಕಾಗಿ ಅಷ್ಟು ಅಳುವುದು, ಅಷ್ಟು ದುಃಖ ಪಡೋದು, ಅಷ್ಟು ವ್ಯಥೆ ಪಡೋದು ಅಗತ್ಯ ಇಲ್ಲ ಅಂತ ಹೇಳುತ್ತಾ, ಮಕ್ಕಳು ಭಜನಾ ಕ್ಷೇತ್ರದಲ್ಲಿ ಕೂಡ ಹಾಗೆ ನಾನು ಯಾವಾಗಲೂ ಹೇಳೋದುಂಟು. ಈಗ ಕುಳಿತುಕೊಂಡು ಭಜನೆ ಮಾಡೋದಕ್ಕೆ ಬರುವುದಿಲ್ಲ ಮಕ್ಕಳು. ಅಂದರೆ ಕುಳಿತುಕೊಂಡು ಭಜನಾ ಮಂದಿರದಲ್ಲಿ 15ರಿಂದ 20 ಮಕ್ಕಳು ಮಾತ್ರ. ಮತ್ತು ಎಲ್ಲಾದರೂ ಕುಣಿತ ಭಜನೆ ಇದ್ದರೆ 150 ಮಕ್ಕಳು ಬರ್ತಾರೆ. ಇದು ಶುರುವಾಗಿದೆ ಈಗ ಒಂದು ಕ್ರೇಜ್ ಅಲ್ವಾ. ಕುಣಿತ ಭಜನೆ ಅಂತ ಹೇಳಿದ್ರೆ 100-200 ಮಕ್ಕಳು ಯೂನಿಫಾರ್ಮ್ ಹಾಕಿಕೊಂಡು ಬರೋದು. ಅಲ್ಲಿ ಕೂಡ ಭಕ್ತಿಯಿಂದ ಭಜನೆ ಮಾಡಬೇಕಲ್ವಾ. ಮೊನ್ನೆ ಒಂದು ಮಗಳು ಭಜನೆ ಹೇಳ್ತಾ ಉಂಟು, ಒಂದು ಮಗು ಅಲ್ಲ ಭಕ್ತಿಯಲ್ಲಿ ಬರ್ತಾರೆ ಏನೋ ಗೊತ್ತಿಲ್ಲ, ಅಂತೂ ಭಜನೆಯನ್ನು ತಾಯಿ ತಂದೆಯವರು ಕಲಿಸ್ತಾರೆ. ಅದಕ್ಕೊಂದು ಗುರು ಇರ್ಬೋದು. ಮತ್ತು ಒಂದು ಮಗು ಹೇಳ್ತಾ ಉಂಟು, ಅಂಜನೆಯ ಧೀರ ಹನುಮಂತ ಶೂರ, ಅಂಜನೆಯ ಧೀರ ಹನುಮಂತ ಶೂರ, ವೈಕುಮಾರ ವಾನರ ಶೂರ ಮಹಾನುಭಾವ ಹನುಮಂತ, ವೈಕುಮಾರ ವಾನರ ಶೂರ ಮಹಾನುಭಾವ ಹನುಮಂತ. ನಾನು ಆ ಮಗುವನ್ನು ಕರೆದೆ. ಅದು ವೈಕುಮಾರ ವಾನರ ಶೂರ ಅಲ್ಲ ಮಗು, ಅದು ವಾಯುಕುಮಾರ ವಾನರ ಶೂರ ಆಗಬೇಕು. ಅಲ್ಲ, ಅದು ನನಗೆ ಗೊತ್ತುಂಟು ಅಂತ ಹೇಳ್ತದೆ. ಮತ್ತೆ ಯಾಕೆ ನೀನು ಹಾಗೆ ಹೇಳೋದು? ಅದು ಕುಣಿಲಿಕ್ಕೆ ಗ್ರಿಪ್ಪು ಸಿಕ್ಕುವುದಿಲ್ಲ ಅಂತೆ. ಕುಣಿಲಿಕ್ಕೆ ಗ್ರಿಪ್ಪು ಸಿಗಬೇಕಂತ ವೈಕುಮಾರ ವಾನರ ಶೂರ ಮಹಾನು. ಈ ರೀತಿಯಲ್ಲಿ ಕುಣಿಲಿಕ್ಕೆ ಗ್ರಿಪ್ ಬೇಕಂತೇಳಿ ನಾವು ಸಾಹಿತ್ಯವನ್ನೆಲ್ಲ ಹಾಳು ಮಾಡಿದರೆ ಹೇಗೆ ಅಲ್ವಾ? ಅದರಲ್ಲಿ ಮಕ್ಕಳು ಕುಣಿತ ಭಜನೆಗೆ ನೀವು ಕಳಿಸಿ ಯೂನಿಫಾರ್ಮ್ ಮಾಡಿ ಸಾಹಿತ್ಯವನ್ನು ಕೂಡ ಭಾಳ ಒಳ್ಳೆಯ ರೀತಿಯಲ್ಲಿ ಅವರು ಹೇಳುವಂತೆ ನೀವು ಹಿಂಬಾಲಕರಾಗಿ ಇರಬೇಕು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಮಾತಾಡ್ತಾ ಕೂತ್ರೆ ಆಗಲಿಕ್ಕಿಲ್ಲ. ಇನ್ನು ನಮ್ಮ ಹೌದು, ಒಂದು ಜಿಲ್ಲಾಧಿಕಾರಿಗಳು ಪುಸ್ತಕ ಬಿಡುಗಡೆಗೆ ಬರುವುದಂತ ಹೇಳಿದ್ರು, ಅದು ವಿಶೇಷ. ಯಾಕಂದರೆ ಅದು ಯಾಕೆ ಬರ್ತಾರೆ ಅಂತ ಹೇಳಿದರೆ, ಆ ಜಿಲ್ಲಾಧಿಕಾರಿಗಳ ಗುರುಗಳೇ ರವೀಂದ್ರ ರೈಯವರು, ಅದರಿಂದ ಬರ್ತಾರೆ ಅವರು. ಇಲ್ಲದರೆ ಬರುವಂಥ ಸಾಧ್ಯತೆಗಳಿಲ್ಲ ಅಂತ ಹೇಳುತ್ತಾ, ಈಗ ನಮ್ಮ ಜಿಲ್ಲೆಯ ಪ್ರಖ್ಯಾತ ಕವಿಯಾಗಿದ್ದವರು ಅಮೃತ ಸೋಮೇಶ್ವರ್ ಅವರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಅಂದರೆ ನಾನು ಎಲ್ಲ ಸಾಹಿತಿಗಳೆಲ್ಲ ಹೇಳಿದರು. ಯಾಕಂದರೆ ರಾಷ್ಟ್ರ ಕವಿಯ ಸ್ಥಾನ ದೊರಕಬೇಕಾಗಿದ್ದಂಥ ಮಹಾನ್ ಕವಿ ಸಾಹಿತಿ ಅದು ನಮ್ಮ ಕರಾವಳಿ ಜಿಲ್ಲೆಯಲ್ಲಿದ್ದರೆ ಡಾಕ್ಟರ್ ಅಮೃತ ಸೋಮೇಶ್ವರ್ ಅಂತ. ಮೊನ್ನೆ ಇತ್ತೀಚೆಗೆ ಎಲ್ಲ ವಿದ್ವಾಂಸರಿಂದ ಆ ಮಾತೆ ಬಂತು. ಆ ಕಾರಣಕ್ಕೆ ನಾನು ಅವರನ್ನು ಈ ಸಂದರ್ಭದಲ್ಲಿ ನೆನಪಿಸುತ್ತಿದ್ದರೆ ತಪ್ಪಾಗಬಹುದೆಂಬ ರೀತಿಯಲ್ಲಿ ಅವರು ಬರೆದಂಥ ಒಂದು ಕವನವನ್ನು ಕೇಳೋಣ. ಹೃದಯದ ಆಕಾಶದೊಳು ಉದಿಸಿ ಬಾ ಹೊಂಬೆಳಕೆ, ಹೃದಯದ ಆಕಾಶದೊಳು ಉದಿಸಿ ಬಾ ಹೊಂಬೆಳಕೆ, ಸದಯದಲ್ಲಿ ಮುನ್ನಡೆಸೋ ಅರಿವು ಬೆಳಕೆ, ಮಧುರವಾಗಲಿ ಬದುಕು ಹಿಂಗಿ ಹೋಗಲಿ ಅಳುಕು, ಮಧುರವಾಗಲಿ ಬದುಕು ಹಿಂಗಿ ಹೋಗಲಿ ಅಳುಕು, ಮುದವರಳಿ ಬರಲೆಂದೆ ಎದೆಯ ಬಯಕೆ, ಹೃದಯದ ಕಾಶದೊಳು ಉದಿಸಿ ಬಾ ಹೊಂಬೆಳಕೆ, ಸದಯದಲ್ಲಿ ಮುನ್ನಡೆಸೋ ಅರಿವು ಬೆಳಕು. ಸತ್ವಚೇತನವಾಗಿ ಸತ್ಯದೀಪನವಾಗಿ ಕತ್ತಲೆಯ ಕೊತ್ತಡ
ಬೆಳಕೆ ಸದಯದಲ್ಲಿ ಮುನ್ನಡೆಸೋ ಅರಿವು ಬೆಳಕೆ. ಎಲ್ಲ ಮತಿ ಮತಿ ಬೀದ ನನ್ನೀ ಬೇರುಂಟೆಂಬ ಸೊಲ್ಲ ಮೀನುಗೀಸು ಎಮ್ಮ ಮತಿಗಳೊಳಗೆ. ಎಲ್ಲ ಮತಿ ಮತ ಮೀದ ನನ್ನಿ ಬೇರುಂಟೆಂಬ ಸೊಲ್ಲ ಮೀನುಗೀಸು ಎಮ್ಮ ಮತಿಗಳೊಳಗೆ. ಎಲ್ಲವನು ತುಂಬಿ ಮತ್ತೆಲ್ಲವನು ಮೀದುದಕ್ಕೆ. ಎಲ್ಲವನು ತುಂಬಿ ಮತ್ತೆಲ್ಲವನು ಮೀದುದಕ್ಕೆ. ಸಲ್ಲಲೆಂಬಯ ನಮನ ದಿವ್ಯ ಶುಭಕ್ಕೆ. ಹೃದಯದ ಕಾಟದೊಳು ಉದಿಸಿ ಬೆಳಕೆ ಸದಯದಲ್ಲಿ ಮುನ್ನಡೆಸು ಅರಿವು ಬೆಳಕೆ. ಮಧುರವಾಗಲಿ ಬದುಕಿ ಹಿಂಗಿ ಹೋಗಲಿ ಅಡುಕು ಮುದವರಳಿ ಬರಲೆಂದೆ ಎದೆಯ ಬಯಕೆ. ಹೃದಯದ ಕಾಟದೊಳು ಉದಿಸಿ ಬೆಳಕೆ ಸದಯದಲ್ಲಿ ಮುನ್ನಡೆಸು ಅರಿವು ಬೆಳಕೆ. ಸದಯದಲ್ಲಿ ಮುನ್ನಡೆಸು ಅರಿವು ಬೆಳಕೆ. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕರುಣಾಳು ಶಿವನವನು ಕಲ್ಲಾದನೇಕೆ, ಮನದಲ್ಲಿ ಇರುವವಗೆ ಮನ ಬೇರೆ ಬೇಕೆ. ಇರುವೊಂದು ದೈವಕ್ಕೆ ನೂರಾರು ಹೆಸರಿಟ್ಟು ಅವನೆಚ್ಚು ಇವನೆಚ್ಚು ಎನ್ನುತ್ತ ಬೊಬ್ಬಿಟ್ಟು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಬ್ರಾಹ್ಮಣನು ಬಂದಾಗ ಜನಿವಾರವಿದ್ದೆ, ಶಿವಭಕ್ತ ಬಂದಾಗ ಶಿವದಾರವಿದ್ದೆ. ಬ್ರಾಹ್ಮಣನು ಬಂದಾಗ ಜನಿವಾರವಿದ್ದೆ, ಶಿವಭಕ್ತ ಬಂದಾಗ ಶಿವದಾರವಿದ್ದೆ. ಬರುವಾಗ ಎಲ್ಲರೂ ಬೆತ್ತಲೆ ಬಂದು, ಬರುವಾಗ ಎಲ್ಲರೂ ಬೆತ್ತಲೆ ಬಂದು, ಆಮೇಲೆ ಕಚ್ಚಾಟ ಮೇಲು ಕೀಳೆಂದು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕೊಲೆಯ ನಿನ್ನಯ ಮನದಿ ಶಿವನು ಕಾದಿರಲು, ಕೊಲೆಯ ನಿನ್ನಯ ಮನದಿ ಶಿವನು ಕಾದಿರಲು. ಅಡ್ಡಿ ಮಾಡಿದರು ನೀ ದೇಗುಲಕ್ಕೆ ಬರಲು, ಅಡ್ಡಿ ಮಾಡಿದರು ನೀ ದೇಗುಲಕ್ಕೆ ಬರಲು. ಅಳಬೇಡ ಕೀಳೆಂದು ಶಿವನ ಮಗ ನೀನು, ಅಳಬೇಡ ಕೀಳೆಂದು ಶಿವನ ಮಗನೇ ನೀನು. ಹೃದಯದಲ್ಲಿ ತುಂಬಿಹುದು ಭಕ್ತಿಯಾಗೇನು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿಯವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಕರುಣಾಳು ಶಿವನವನು ಕಲ್ಲಾದನೇಕೆ, ಮನದಲ್ಲಿ ಇರುವವಗೆ ಮನ ಬೇರೆ ಬೇಕೆ. ಕಲ್ಲಿನಲ್ಲಿ
ಊರಿನಲ್ಲಿ ಕೆತ್ತಿದನು ಶಿಲ್ಪಿಯ ಶಿವನ, ದೇಗುಲದಿ ಕೂಡಿದನು ವೈದಿಕನು ಅವನ, ದೇಗುಲದಿ ಕೂಡಿದನು ವೈದಿಕನು ಅವನ. ಅಂದರೆ ಏನಿಲ್ಲ, ಹೌಸ್ಫುಲ್ ಆಯಿತು. ಒಂದು ಭಾಳ ಡ್ಯಾನ್ಸ್ ಪ್ರೋಗ್ರಾಮ್ ಆಗ್ತಾ ಇತ್ತಂತೆ. ಡ್ಯಾನ್ಸ್ ಪ್ರೋಗ್ರಾಮ್ ಹೌಸ್ಫುಲ್ ಹೇಗಾಯ್ತು ಅಂತ ಗೊತ್ತಿಲ್ಲ. ಆದರೆ ಒಬ್ಬ ಬಂದು ಸರ್ ನನಗೆ ಒಳಗೆ ಹೋಗಬೇಕು. ಹೌಸ್ಫುಲ್ ಆಗಿದ್ರೆ ಎಲ್ಲಿ ಒಳಗೆ ಹೋಗಿ, ನಿಮ್ಮ ಟಿಕೆಟ್ ಉಂಟಾ, ಪಾಸ್ ಉಂಟಾ ಕೊಡಿ ಅಂತ ಹೇಳ್ತಾರಂತೆ. ಟಿಕೆಟ್ ಪಾಸ್ ಏನಿಲ್ಲ ಮಾರ್ರೆ, ನಾನು ಒಳಗೆ ಹೋಗಬೇಕು. ಅದಾಗೋದಿಲ್ಲ, ಟಿಕೆಟ್ ಅಥವಾ ಪಾಸ್ ಇಲ್ಬೇಕು. ನನ್ನ ಪರಿಚಯ ಆಗಲಿಲ್ವ ನಿಮಗೆ ಕೇಳ್ತಾನೆ ಅಂತ. ಪರಿಚಯ ಅಂಥವ್ರು ತುಂಬ ಜನ ಬರ್ತಾನಲ್ವ, ಅದಾಗೋದಿಲ್ಲ, ಪಾಸ್ ಇದ್ದರೆ ಕೊಡಿ, ಟಿಕೆಟ್ ಇದ್ದರೆ ಕೊಡಿ ಅಂತ ಹೇಳ್ತಾನಂತ. ಹೌಸ್ಫುಲ್ ಆಗಿದೆ, ಭಾಳ ಡ್ಯಾನ್ಸರ್ ಇದ್ದು ಒಂದು ಭಾಳ ಪ್ರೋಗ್ರಾಮ್ ಅದು. ಅಷ್ಟೊತ್ತಿಗೆ ಸ್ವಾಮಿ ನನ್ನ ಪರಿಚಯ ಆಗಲಿಲ್ವ ನಿಮಗೆ, ಯಾರು ಮಾರ್ರೆ ನೀವು ಅಂತ ಕೇಳಿದ. ಅಲ್ಲಿ ಒಳಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳಲ್ಲ ಅವಳ ಗಂಡ ಮಾರ್ರೆ ನಾನು. ಹೌದಾ, ಹಾಗಾದರೆ ಹಾಗೆ ಹೇಳಿ 3-4 ಜನ ಹೋಗಿ ಆಗಿದೆ, ನೀವು ಸುಮ್ಮನೆ. ನೋಡಿ ಯಾವ್ಯಾವ ನಮ್ಮನೆಯಲ್ಲಿ ಫುಲ್ ಆಗ್ತದೆ ನೋಡಿ. ನಿಜ ಗಂಡ ಈಗ ಬಂದವ. ಇದು ನಮ್ಮ ಯಾಗ ಮಾಸ್ಟರ್ ಕೋರಿಕೆ ಮೇರೆಗೆ ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ, ಆಡಲು ಬಂದ ಪಾತರದವಳ ಮದ್ದಲೆ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳುವನಕೆಯ ನುಂಗಿ ಕಲ್ಲು ಗೂಟವ ನುಂಗಿ. ಮೆಲ್ಲಲು ಬಂದ ಮುದುಕಿಯನ್ನು ನಿಲ್ಲು ನುಂಗಿತ್ತ, ಮೆಲ್ಲಲು ಬಂದ ಮುದುಕಿಯನ್ನು ನಿಲ್ಲು ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗವಿಯನ್ನು ನುಂಗಿ ಗವಿಯು ಇರುವೆಯ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ. ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ್ತ, ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ್ತ ತಂಗಿ, ಕೊಡಗ ಕೋಳಿ ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಅಶ್ವತ್ಥ ಹಾಡಿದ್ದೀನಿ. ಚಂದ್ರಮುಖಿ ನೀನೆನಲು ತಪ್ಪೇನೆ, ಚಂದ್ರಮುಖಿ ನೀನೆನಲು ತಪ್ಪೇನೆ, ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು, ಚಂದ್ರಮುಖಿ ನೀನೆನಲು ತಪ್ಪೇನೆ.
ಚಂದ್ರಮುಖಿ ನೀನೇರು ಉಪ್ಪೇ ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೀನೆನಲು ತಪ್ಪೇನೇ ಕೂಸುವ ಅಮೃತ ನೀನೆನಗೆ ಯಾತ್ರೆಯಲ್ಲಿ ಸಿದ್ಧಿಸುವ ಧನ್ಯತೆಯು ನಿನ್ನ ಕಿರು ನಗೆಯಿಂದ ನಗೆಯಿಂದ ನುಡಿ ಚಂದ್ರನಲ್ಲಿ ಚಿತ್ರಿಸಿದಂದ ಗಂಗೆ ಬಂದಳು ಇತ್ತ ಕಡೆಗೆ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೀನೆನಲು ತಪ್ಪೇ ನಿನ್ನ ಸೌಭಾಗಿರಳು ನಿತ್ಯ ಸುಖಿ ನೀನೆನಲು ಉಪ್ಪೇನೆ ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ